ನಮ್ಮ ಜೊತೆ ಡಾಕ್ಟರ್ ಇದರ ಬಗ್ಗೆ ಹೆಚ್ಚು ಮಾಹಿತಿ ಕೊಡಲಿಕ್ಕೆ ಡಾಕ್ಟರ್ ಶ್ರೀನಿವಾಸ್ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಇರುವಂತದ್ದು ಸರ್ ನಮಸ್ತೆ ನಮಸ್ಕಾರ ಹೇಳಿ ಸರ್ ಈಗಾಗಲೇ ಒಂದು ರೀತಿಯಲ್ಲಿ ಆರೋಗ್ಯ ಇಲಾಖೆ ಅಚ್ಚರಿಯ ಮಾಹಿತಿಯನ್ನು ಹೊರಹಾಕಿದೆ ಅಂದ್ರೆ ಎರಡು ಡೋಸ್ ಪಡೆದವರಲ್ಲಿ ಕೊರೋನಾ ಪಾಸಿಟಿವ್ ಕಂಡು ಬರ್ತಾ ಇದೆ ಜನರಲ್ಲಿ ಒಂದು ರೀತಿಯಲ್ಲಿ ಭಯ ಶುರುವಾಗಿದೆ ಏನು ಹೇಳ್ತೀರಾ ಸರ್ ಇದರಲ್ಲಿ ಅಚ್ಚರಿ ಏನು ನನಗೆ ಅಚ್ಚರಿ ಏನಿಲ್ಲ ಯಾಕಂತಂದ್ರೆ ಕೊರೋನಾ ವೈರಸ್ ವ್ಯಾಕ್ಸಿನ್ ನಲ್ಲಿ ಸೋಂಕು ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದನ್ನ ವ್ಯಾಕ್ಸಿನ್ ತಯಾರು ಮಾಡುವವರೇ ಹೇಳಿದ್ದಾರೆ ಓಕೆ ಓಕೆ ಯಾಕಂದ್ರೆ ಇದು ವ್ಯಾಕ್ಸಿನ್ ಸ್ನಾಯುಗಳಿಗೆ ಚುಚ್ಚುವಂತದ್ದು ಕೊರೋನಾ ವೈರಸ್ ಸೋಂಕು ತಡಿಬೇಕಾದ್ರೆ ಮೂಗು ಮತ್ತೆ ಗಂಟಲಲ್ಲಿ ಪ್ರತಿರೋಧ ಶಕ್ತಿ ಇರುವಂತ ಪ್ರತಿಕಾಯಗಳು ಇರಬೇಕಾಗ್ತದೆ ಓಕೆ ಓಕೆ ನೀವು ಸ್ನಾಯುವಿಗೆ ಚುಚ್ಚುವಾಗ ಈ ಪ್ರತಿಕಾಯಗಳು ಉತ್ಪಾದನೆ ಆಗುವುದಿಲ್ಲ ಓಕೆ ಆ ಕಾರಣಕ್ಕೆ ವ್ಯಾಕ್ಸಿನ್ ತಗೊಂಡ್ರೂ ಕೂಡ ಇನ್ಫೆಕ್ಷನ್ ಆಗುವಂತದ್ದು ಸಾಧ್ಯತೆ ಇದ್ದೇ ಇದೆ ಇದು ಮೊದಲಿಂದಲೇ ಗೊತ್ತಿರುವಂತದ್ದು ಓಕೆ ಓಕೆ ಹೌದು ಅದನ್ನ ಇವರು ಹೇಳಲಿಲ್ಲ ಒಪ್ಪಿಕೊಳ್ಳಲಿಲ್ಲ ಅಥವಾ ಬಹಿರಂಗವಾಗಿ ಹೇಳಲಿಲ್ಲ ಓಕೆ ಅವರು ಒದಗಿಸಿಟ್ಟ ಮಾಹಿತಿ ಈಗ ಏನು ಜನರಿಗೆ ಸೋಂಕು ತಗಲ್ತಾ ಇರುವಾಗ ಅದು ಹೊರಗೆ ಎಲ್ರಿಗೆ ಗೊತ್ತಾಗ್ತಾ ಇದೆ ಅಷ್ಟೇ ಸೊ ಲಸಿಕೆ ತಗೊಂಡದ್ರಿಂದ ಸೋಂಕನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ ಇದೇ ಕಾರಣಕ್ಕೆ ಮೂರನೇ ಅಲೆ ತಡೆಯೋದಕ್ಕೆ ನೀವು ಲಸಿಕೆ ತಗೊಳ್ಳೇಬೇಕು ಅಂತ ಏನ್ ಇವರು ಹೇಳ್ತಾ ಇದ್ರು ಅದು ವೈಜ್ಞಾನಿಕ ಅಲ್ಲ ಅದರಿಂದ ಮೂರನೇ ಅಲೆ ತಡೀಲಿಕ್ಕೆ ಸಾಧ್ಯ ಇಲ್ಲ ನಾನು ಕಳೆದ ವರ್ಷದಿಂದನೇ ಹೇಳ್ಕೊಂಡು ಬಂದಿರೋ ಹಾಗೆ ಕೊರೋನಾ ಸೋಂಕು ಎಲ್ಲರಿಗೂ ಬರ್ಲಿಕ್ಕಿದೆ ಎಲ್ಲರಿಗೂ ತಗಲಿಕ್ಕೆ ಇದೆ ಆದ್ರೆ ಒಮ್ಮೆ ತಗಲಿದವರಿಗೆ ಮತ್ತೊಮ್ಮೆ ತಗಲುವುದಿಲ್ಲ ಯಾಕಂದ್ರೆ ಅದು ಮೂಗಿನ ಗಂಟಲಿನ ಮೂಲಕ ಸೋಂಕು ತಗಲುವುದರಿಂದ ಅಲ್ಲಿ ಪ್ರತಿರೋಧ ಶಕ್ತಿ ಬೆಳೀತದೆ ಮತ್ತೆ ಮತ್ತೆ ಬರುವುದಿಲ್ಲ ಅವರಿಗೆ ಆದ್ರೆ ಲಸಿಕೆ ತಗೊಂಡವರಿಗೆ ಬರುವ ಸಾಧ್ಯತೆ ಇದೆ ಓಕೆ ಒಂದು ರೀತಿಯಲ್ಲಿ ಸಾಲು ಸಾಲು ಹಬ್ಬಗಳಿರುವಂತದ್ದು ಸರ್ ಕರಾವಳಿಯಲ್ಲಿ ಇದು ಕಂಟ್ರೋಲ್ ಸಾಧ್ಯನೇ ಎಂಬ ಪ್ರಶ್ನೆ ಈಗ ದೊಡ್ಡ ಮಟ್ಟದ ಜನ ಇಲ್ಲ ನೋಡಿ ನಾನು ಹೇಳ್ತೇನೆ ನೋಡಿ ಇದನ್ನ ತಯಾರು ಮಾಡಿ ಈ ಕಾರ್ಯಕ್ರಮವನ್ನ ಸರ್ಕಾರದ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಆರೋಗ್ಯ ಅಧಿಕಾರಿ ಕೇಳ್ತಾ ಇದ್ದಾರೆ ಅಂತ ಆದ್ರೆ ದಯವಿಟ್ಟು ಏನು ಗಮನಿಸಬೇಕಂದ್ರೆ ಕಳೆದ ಒಂದೂವರೆ ವರ್ಷದಿಂದ ನೀವು ಏನೇನು ಮಾಡಿದೀವಿ ಅದು ವೈಜ್ಞಾನಿಕ ಆಗಿಲ್ಲದ ಕಾರಣಕ್ಕೆ ಅದು ವಿಫಲ ಆಗಿದೆ ಇದನ್ನು ಒಪ್ಪಿಕೊಳ್ಳಬೇಕು ಕೊರೋನಾ ಸೋಂಕನ್ನ ತಡೆಯೋದಕ್ಕೆ ಲಾಕ್ಡೌನ್ ಆಗ್ಲಿ ಲಸಿಕೆಗಳಾಗ್ಲಿ ಜನರಿಗೆ ಲಾಠಿ ಬೀಸುವುದರಿಂದ ಆಗ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಕೊರೋನಾದಲ್ಲಿ ಮಾಡಬೇಕಾಗಿರುವುದು ಏನು ಯಾರಿಗೆ ಕೊರೋನಾದಿಂದ ಜೀವಕ್ಕೆ ಅಪಾಯ ಆಗುವ ಸಾಧ್ಯತೆ ಇದೆ ಅವರನ್ನು ಸುರಕ್ಷಿತ ಆಗಿಡಿ ಈಗ ಲಸಿಕೆ ತಗೊಂಡದ್ರಿಂದ ಸೋಂಕು ಬಿಗಡಾಯಿಸುವುದನ್ನ ಸ್ವಲ್ಪ ಮಟ್ಟಿಗೆ ತಡೀಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತದ್ದು ಇವತ್ತು ಶ್ರುತಪಟ್ಟಿದೆ ಆದ್ರಿಂದ ಯಾರಿಗೆ ಲಸಿಕೆಯಿಂದ ಪ್ರಯೋಜನ ಇದೆ ಯಾರು 60 ವರ್ಷಕ್ಕಿಂತ ಮೇಲ್ಪಟ್ಟವರಿದ್ದಾರೆ ಯಾರು ಸಕ್ಕರೆ ಕಾಯಿಲೆ ಇದ್ದವರಿದ್ದಾರೆ ಯಾರು ಬೊಜ್ಜಿನ ಇದ್ದವರಿದ್ದಾರೆ ಹೃದಯಾಘಾತ ಆದವರಿದ್ದಾರೆ ಪಾರ್ಶ್ವವಾಯುವಾದವರು ಇಂಥವ್ರು ಏನೋ ಹೈ ರಿಸ್ಕ್ ಅಂತ ನಾವೇನ್ ಹೇಳ್ತೇವೆ ಅಂತವರಿಗೆ ದಯವಿಟ್ಟು ಎಲ್ಲರಿಗೆ ಲಸಿಕೆ ಕೊಡೋ ಪ್ರಯತ್ನ ಮಾಡಿ ಅದು ಬಿಟ್ಟು ಲಸಿಕೆ ಕೊಡದೆ ಶಾಲೆ ಒಳಗೆ ಬಿಡುವುದಿಲ್ಲ ಕಾಲೇಜಿನ ಒಳಗೆ ಬಿಡುವುದಿಲ್ಲ ವಿಶ್ವದ ಅತ್ಯಂತ ದೊಡ್ಡ ಲಸಿಕೆ ಕಾರ್ಯಕ್ರಮ ಅಂತ ಏನು ತೋರಿಸ್ಲಿಕ್ಕೆ ಇವತ್ತು ಲಸಿಕೆ ಕೊಡ್ತಾ ಇದ್ದೀರಿ ಅದು ಮಾಡಿದ್ರೆ ಪರಿಣಾಮ ಇಷ್ಟೇ ಆಗುದು ಏನು ಸೋಂಕು ಹರಡುದು ಅನ್ನೋದು ತಡಿಲಿಕ್ಕೆ ಸಾಧ್ಯ ಇಲ್ಲ ಹರಡುದು ಹರಡ್ತಾ ಇರ್ತದೆ ನೀವು ಈ ಕಡೆಯಿಂದ ಸೋಂಕನ್ನು ತಡೆಯುವುದಿಲ್ಲ ಆ ಕಡೆಯಿಂದ ಏನು ಗಂಭೀರ ರೋಗಿಗಳಾಗುವಂತಾರೆ ಅವರಿಗೆ ಬೇಕಾದ ಎಚ್ಚರಿಕೆಗಳನ್ನು ನೀವು ತಗೊಳ್ಳಿಕ್ಕೆ ಆಗುದಿಲ್ಲ ಅವರಿಗೆ ಬೇಕಾದ ವ್ಯವಸ್ಥೆಯನ್ನು ನೀವು ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಆದ್ರಿಂದ ಜನರಿಗೆ ಏನ್ ಹೇಳೋದು ಅಂತಂದ್ರೆ ಯಾರು ಗಾಬರಿ ಆಗಬೇಕಾದ ಅಗತ್ಯ ಇಲ್ಲ ಲಸಿಕೆ ತಗೊಂಡ್ರು ನಿಮಗೆ ಬಂದ್ರು ಕೂಡ ಗಾಬರಿ ಆಗಬೇಡಿ ಲಸಿಕೆ ತಗೊಳ್ಳದೇನೋ ಬಂದ್ರು ಕೂಡ ಗಾಬರಿ ಆಗಬೇಡಿ ಯಾರು ನಾನು ಈಗಾಗಲೇ ಹೇಳಿದ ಹಾಗೆ ಕೊರೋನಾದಿಂದ ರೋಗ ಬಿಗಡಾಯಿಸುವ ಅಪಾಯ ಉಳ್ಳವರು ಇದ್ದೀರಿ ಹಿರಿಯ ವಯಸ್ಕರು ಸಕ್ಕರೆ ಕಾಯಿಲೆ ಇದ್ದವರು ಹೃದ್ರೋಗ ಇದ್ದವರು ಇತ್ಯಾದಿ ಇತ್ಯಾದಿ ಮತ್ತೆ ಯುವಕರಲ್ಲಿಯೂ ಕೂಡ ತುಂಬಾ ಬೊಜ್ಜಿದ್ದವರು ಮತ್ತೆ ಇವೆಲ್ಲದಕ್ಕೆ ಕಾರಣ ನಾವು ತಿನ್ನುವ ಸಕ್ಕರೆ ಸಿಹಿ ತಿಂಡಿಗಳು ತುಂಬಾ ಹಣ್ಣು ಹಣ್ಣಿನ ರಸಗಳು ಬ್ರೆಡ್ ಬಿಸ್ಕತ್ ಜಾಮು ಇವನ್ನೆಲ್ಲ ತಿನ್ನುವುದನ್ನು ಬಿಟ್ಟು ಬಿಡಿ ನಿಮ್ಮ ದೇಹದ ಆರೋಗ್ಯವನ್ನು ನೋಡ್ಕೊಳ್ಳಿ ನಿಮ್ಮ ದೇಹದ ರೋಗ ರಕ್ಷಣಾ ವ್ಯವಸ್ಥೆಯನ್ನ ಸದೃಢವಾಗಿ ಇಟ್ಟುಕೊಂಡ್ರೆ ಕೊರೋನಾ ಯಾವ ತೊಂದರೆಯನ್ನು ಮಾಡೋದಿಲ್ಲ ಈ ಸಮಸ್ಯೆಗಳಿದ್ದವರಿಗೆ ಕೊರೋನಾ ಸೋಂಕು ತಗಲದ ಹಾಗೆ ಎಚ್ಚರಿಕೆ ವಹಿಸಿಕೊಳ್ಳಿ ಲಸಿಕೆಯನ್ನು ಹಾಕಿಕೊಳ್ಳಿ ಒಂದು ವೇಳೆ ಅಷ್ಟಾಗಿ ಕೊರೋನಾ ಬಂದ್ರೆ ನಿಮ್ಮ ದೇಹದ ರೋಗ ಸ್ಥಿತಿಯನ್ನು ನೋಡ್ಕೊಳ್ಳಿ ಆಕ್ಸಿಜನ್ ಮಟ್ಟವನ್ನು 2 ವಾರದ ಒಳಗೆ ನೋಡ್ಕೊಳ್ಳಿ ಆಕ್ಸಿಜನ್ ಮಟ್ಟ ಕಡಿಮೆ ಆದ್ರೆ ತಕ್ಷಣ ಆಸ್ಪತ್ರೆಗೆ ಹೋಗಿ ಎಲ್ಲರ ಜೀವ ಉಳಿಸಬಹುದು ಏನೂ ಆಗೋದಿಲ್ಲ.
ಎಸ್ ಸರ್, ಥ್ಯಾಂಕ್ ಯು ಸರ್, ಚಾನಲ್ ಜೊತೆ ಮಾತಾಡಿ. ಥ್ಯಾಂಕ್ ಯು, ಥ್ಯಾಂಕ್ ಯು. ಓಕೆ.